ನೋಡಿ ಮೋಡ ಹೆಂಗಾಗಿದೆ, ಫುಲ್ ಕಪ್ಪು ಮೋಡ. ಏನ್ರಿ ಮಳೆ ಅವಂತರ ಎಲ್ಲ ಕಡೆನೂ ಮಳೆ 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 ಮಳೆ. ಯಪ್ಪ ನೋಡ್ಬೋದು ನೀವು. ಉಳ್ದಿರೋ ಇಡ್ಲಿಯಲ್ಲಿ ಒಗ್ಗರಣೆ ಮಾಡಿ ಮಿಕ್ಸ್ ಹೊಡೆದೆ. ರಾತ್ರಿಗೆ ಫಿಶ್ ತವಾ ಫ್ರೈ, ಬಾಂಗ್ಡಾ ಮೀನು. ಹಲೋ ಆಲ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಮನೆ ಹುಡುಗ ಬಾನು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪ ಅಂದರೆ ನೆನ್ನೆದು ಮೀನ್ಸ್ ಹಿಂದೂ ಮಹಾಗಣಪತಿ ಅಲ್ಲಿ ಕೆಲವು ಕಲ್ಚರಲ್ ಫಂಕ್ಷನ್ಸ್ ಆಯಿತು, ಅದ್ರದ್ದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಕೆಲವೊಂದು ರೆಸಿಪಿ ಕೂಡ ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಇದಿಷ್ಟ ಆಯಿತು. ಮೇಜರ್ ಏನಪ್ಪ ಅಂದರೆ, ಹೌದು ನಮಗೆಲ್ರಿಗೂ ತಿಳಿದಿರೋ ಹಾಗೆ ಬೆಂಗಳೂರಲ್ಲಿ ಫ್ಲಡ್ ಆಗಿದೆ. ಎಲ್ಲ ಹೋಲ್ ಬ್ಯಾಂಗ್ಳೂರ್ ಸಿಟಿ ಆಗಿಲ್ಲ, ಕೆಲವೊಂದೊಂದು ನ್ಯೂ ಬ್ಯಾಂಗ್ಳೂರ್ ಅಂತ ಏನಂತ ಕರೀತಾರೆ ಅಲ್ಲಿ ಫ್ಲಡ್ ಆಗಿರೋದು. ಓಲ್ಡ್ ಬ್ಯಾಂಗ್ಳೂರ್ ಲೈಕ್ ಸದಾಶಿವನಗರ ಆಗಿರ್ಬೋದು, ರಾಜಾಜಿನಗರ ಆಗಿರ್ಬೋದು, ಡಾಲರ್ಸ್ ಕಾಲೋನಿ, ಅಲ್ಲಿ ಯಾಕಾಗಿಲ್ಲ, ಇಲ್ಲಿ ಯಾಕಾಗಿದೆ. ಯು ಕ್ಯಾನ್ ಸಿ ದ ಡಿಫ್ರೆನ್ಸ್ ನೋಡ್ಬೋದು ನೀವು. ಆಮೇಲೆ ಒಂದು ತಿಂಗಳ ಹಿಂದೆ ಬೆಂಗಳೂರು ಇಸ್ ಲೈಕ್ ವಾವ್ ಸಿಟಿ, ಗ್ರೀನ್ ಸಿಟಿ, ಕ್ಲೀನ್ ಸಿಟಿ ಥರ ಇದ್ದ ಜನರು ಇವಾಗ ಏನು ಹೇಳ್ತಾ ಇದ್ದಾರೆ, ಡ್ರೈನೇಜ್ ಸಿಟಿ, ಚರಂಡಿ ಸಿಟಿ. ಇನ್ನು ಕೆಲವರು ವೀಡಿಯೋಸ್ ನೋಡಿದ್ದೀನಿ ಯೂಟ್ಯೂಬಲ್ಲಿ, ಕನ್ನಡದವರಂತೂ ಅಲ್ಲ, ಅವರು ಬೇರೆ ಸ್ಟೇಟ್ನವರಾಗಿರ್ಬೋದು, ವಲಸಿಗರು. ಅವ್ರು ಏನು ಹೇಳ್ತಾ ಇದ್ದಾರೆ, ದೇ ಮೇಕಿಂಗ್ ಫನ್ ಆಫ್ ಬೆಂಗಳೂರು ಸಿಟಿ. ಸಿ, ನಮಗೆ ಬೆಂಗಳೂರು ಅಂದರೆ ಎಮೋಷನ್. ಬಿಕಾಸ್ ಹೌದು, ನಾನು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿಲ್ಲ, ಬಟ್ ಕರ್ನಾಟಕದವನೇ. ಆದರೆ ಬೆಂಗಳೂರು ನನಗೆ ಅನ್ನ ಕೊಟ್ಟಿದೆ, ಜೀವನ ಕೊಟ್ಟಿದೆ. ನಮಗದು ಕೃತಜ್ಞತೆ ಭಾವ ಇದೆ. ಈ ವಲಸಿಗರು ಏನು ಆಟ ಆಡ್ತಿದ್ದಾರೆ ಇವಾಗ, ಎಷ್ಟು ಕೆಟ್ಟದಾಗಿ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಅಷ್ಟೊಂದು ನಿಮಗೆ ಪ್ರಾಬ್ಲಮ್ ಆಗ್ತಾ ಇದ್ದರೆ ಪ್ಲೀಸ್ ಬೆಂಗಳೂರನ್ನ ಬಿಟ್ಟು ಹೋಗಿ. ನಿಮ್ಮಿಂದ ಬೆಂಗಳೂರಲ್ಲ, ಬೆಂಗಳೂರಿಂದ ನೀವು. ಓಕೆ, ಒಂದು ಇವಾಗ ಬ್ಯಾಡ್ ಸಿಚುಯೇಷನ್ ನಡೀತಾ ಇದೆ, ಹೌದು. ಅಫ್ಕೋರ್ಸ್ ಇದು ಬಂದುಬಿಟ್ಟು ಅವಾಗಿನ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಇವಾಗಿನ ಪೊಲಿಟಿಷಿಯನ್ಸ್, ಇದಕ್ಕೆಲ್ಲ ಅವರು ಕೂಡ ರೆಸ್ಪಾನ್ಸಿಬಿಲಿಟಿ ಫಾರ್ ದಿಸ್. ಮತ್ತು ಜನರು ಕೂಡ ಅತಿಯಾಗಿ ಪ್ಲಾಸ್ಟಿಕ್ನ ಬಳಕೆ ಮಾಡುವುದು ಮತ್ತು ಜಾಸ್ತಿ ಪೊಲ್ಯೂಷನ್ ಇರೋದ್ರಿಂದ ಸೊ ಈ ಥರ ಆಗುತ್ತೆ. ಎಂಥ ಬಡವ್ರಿಗೂ ಬಿಟ್ಟಿಲ್ಲ, ಮತ್ತು ಶ್ರೀಮಂತರಿಗೂ ವಿಲ್ಲದಲ್ಲಿರೋರಿಗೂ ಬಿಟ್ಟಿಲ್ಲ. ಇದೊಂದು ಲೆಸನ್ ಅಷ್ಟೇ. ಸೊ ನಾನು ಹೇಳ್ತಾ ಇದ್ದೀನಿ, ಇನ್ನೇನು ಬೇರೆ ಸ್ಟೇಟಿಂದ ಬಂದಿರೋರು ಲೈಕ್ ಆಂಧ್ರ, ತಮಿಳ್ನಾಡು, ನಾರ್ತ್ ಎಲ್ಲ ಕಡೆಯಿಂದ ಬಂದಿರೋ ಎಲ್ಲರೂ ಆ ಥರ ಇಲ್ಲ. ಅದರಲ್ಲೂ ಕೆಲವರು ತಪ್ಪನ್ನು ಕಂಡು ಹಿಡಿಯೋರು ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಬೆಂಗಳೂರು ಸಿಟಿ ಇಷ್ಟ ಆಗಿಲ್ವಾ, ಪ್ಲೀಸ್ ಗೋವೆ ಹೋಗ್ಬಿಡಿ. ನಿಮ್ಮೂರಲ್ಲಿ ನೀವು ಆರಾಮಾಗಿ ದುಡ್ಕೊಂಡು ತಿನ್ನಿ. ನಿಮಗೆ ಬೆಂಗಳೂರು ನೆಲ ಬೇಕು, ಇಲ್ಲಿ ಸೆಟಲ್ ಆಗೋಕ್ಕೆ ನಿಮಗೆ ಬಿಲ್ಡಿಂಗ್ಸ್ ಬೇಕು, ಅಲ್ಲಿಂದ ನೀರು ಬೇಕು, ಅಲ್ಲಿಂದ ದುಡ್ಡು ಬೇಕು, ಎಲ್ಲ ಬೇಕು. ಆದರೆ ಸಿಟಿ ಬೇಡ ಅಂದರೆ ಇದು ಯಾವ ನ್ಯಾಯ ಅಲ್ವಾ ಫ್ರೆಂಡ್ಸ್? ಓಕೆ, ಇವಾಗ ನಾನು ಏನಾದರೂ ಮಾತಾಡೋ ನಿಮಗೆ ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ, ಬಟ್ ದಿಸ್ ಈಸ್ ದ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನಿಮಗೆ ಬೆಂಗಳೂರು ಸಿಟಿ ಏನು ನಿಮಗೆ ಎಮೋಷನ್ಸ್ ಅಂತ ನಿಮ್ಮಲ್ಲಿದೆ, ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ನೀವು ಕಮೆಂಟ್ ಮಾಡಿದಾಗ ಗೊತ್ತಾಗುತ್ತೆ ನಾನು ಮಾತಾಡಿದ್ರೆ ಸರಿನಾ ತಪ್ಪು ಅಂತ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. ನೋಡಿ ಮೋಡ ಹೆಂಗಾಗಿದೆ, ಫುಲ್ ಕಪ್ಪು ಮೋಡ. ಹೆವಿ ಮಳೆ ಆಗುತ್ತೆ ಅನಿಸುತ್ತೆ ರಾತ್ರಿ. ನೋಡಿ ಈ ಥರ ಮೋಡ ಇದ್ರೆ ಭಯನೇ ಆಗುತ್ತೆ ಗುರು. ಈ ಕಡೆ ಅಷ್ಟಿಲ್ಲ, ಬಟ್ ಈ ಕಡೆ ಮಾತ್ರ ಹೋ ಹೋ ಹೋ
ನೋಡಿದ್ದೀರ ಯಾರಾದರೂ ಇಷ್ಟು ಹತ್ರದಿಂದ? ನೋಡಿ ಹೇಗಿದೆ. ಆ ಕಡೆ ನೋಡಿ ಬಿಸಿಲಿದೆ, ಇಲ್ಲಿ ನೋಡಿ ಕಪ್ಪು ಮೋಡ. ವಾವ್, ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಈ ವಿಡಿಯೋದಲ್ಲಿ. ಆ ಸೈಡು ಸೂರ್ಯ ಮುಳುಗ್ತಾ ಇದ್ದಾನೆ, ಇಲ್ಲಿ ನೋಡಿದ್ರೆ ಫುಲ್ ಕಪ್ಪು ಮೋಡ. ವಾವ್, ಆ ಕಡೆ ಬಿಸಿಲಿದೆ. ನಮ್ಮ ಕಡೆ ಮಳೆ ಆಗುವ, ಅದು ಧಾರಾಕಾರ ಮಳೆ ಆಗುವ ಸಾಧ್ಯತೆಗಳುಂಟು. 360ಯಲ್ಲಿ ತೋರಿಸ್ತೀನಿ ನೋಡಿ. ಫುಲ್ಲು ಹೆಂಗಿದೆ ಮೋಡ, ಫುಲ್ ಕಪ್ಪು ಮೋಡ. ಮಳೆ ಜೋರಾಗಿ ಆಗುತ್ತೆ ಅನ್ಸುತ್ತೆ ನೈಟ್. ಈ ಕಡೆ ಅಷ್ಟಿಲ್ಲ, ಬಟ್ ದಿಸ್ ಸೈಡ್ ಇಲ್ಲಿಂದ ನೋಡಿ ಫುಲ್ಲು ಕಪ್ಪು ಮೋಡ. ಓಹೋ ಹೋ ಹೋ. ಮೋಡ ನೋಡಿ ಎಷ್ಟು ಡ್ರಾಮ್ಯಾಟಿಕ್ ಆಗಿದೆ. ವಾವ್ ಅಲ್ವಾ, ಎಷ್ಟು ನ್ಯಾಚುರಲ್ ಆಗಿದೆ ನೋಡಿ. ನೋಡಿ ಇನ್ನೇನು ಮಳೆ ಸ್ಟಾರ್ಟ್ ಆಗುತ್ತೆ. ಸರ್ರೆ ಮಳೆ ಹೊಡೆಯುತ್ತೆ ಬಿಡಿ, ನೆನ್ನೆ ಥರನೇ. ಏನ್ರಿ ಮಳೆ ಅವಂತರ ಎಲ್ಲ ಕಡೆನೂ ಮಳೆ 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 ಮಳೆ. ಯಪ್ಪ ನೋಡ್ಬೋದು ನೀವು. ತುಂಬ ಮಳೆ ಬರ್ತಾ ಇದೆ. ವರ್ಣದೇವ ಸ್ವಲ್ಪ ದಯ ತೋರಿಸಪ್ಪ. ದಾವಣಗೆರೆಯಲ್ಲಿ ನೋಡಿ ಹೆವಿ ಮಳೆ. ಬೆಂಗಳೂರಲ್ಲಿ ನೋಡ್ತಾ ಇದ್ದೆ ನ್ಯೂಸಲ್ಲಿ, ಇಲ್ಲಿ ನೋಡಿದ್ರೆ ಇಲ್ಲೂ ಹಂಗೆ ಕಿತ್ಕೊಂಡು ಮಳೆ ಬರ್ತಾ ಇದೆ. ನೋಡ್ಬೋದು ಮಳೆ ನೋಡಿ ಹೆಂಗಿದೆ. ಗಾಡ್, ದಾವಣಗೆರೆಯಲ್ಲೂ ಹೆವಿ ಮಳೆ. ಇಡ್ಲಿ ಉಪ್ಪಿಟ್ಟು ಅಂದ್ರೆ ಬೆಳಗ್ಗೆ ಮಾಡಿರೋ ಇಡ್ಲಿ ಉಪ್ಪಿಟ್ಟನ್ನ ಒಗ್ಗರಣೆ ಹಾಕಿ ಹಿಂಗೆ ಕಲಿಸ್ತೇನು. ಇದ್ರ ಹೆಸರು ಏನಿಡ್ತಿ ಹಂಗಂದ್ರೆ? ಪುನರ್ಜನ್ಮ ಅಂತ ಇಡು. ಯಾಕೆ ಬೆಳಗ್ಗೆದು ಇವತ್ತು ಸಾಯಂಕಾಲ ಸ್ನ್ಯಾಕ್ಸಿಗೆ ಮಾಡ್ತಿದ್ದಾರೆ ನೋಡ್ರಿ ನಮ್ಮಮ್ಮ. ಟ್ಯಾಲೆಂಟೆಡ್ ದೇವಕ್ಕ ಅಂತ. ಉಳ್ದಿರೋ ಇಡ್ಲಿಯಲ್ಲಿ ಒಗ್ಗರಣೆ ಮಾಡಿ ಮಿಕ್ಸ್ ಹೊಡೆದೆ. ನಿಮ್ಮನೇಲಿ ಈ ಥರ ನಿಮ್ಮ ಅಮ್ಮಂದ್ರು ಮಾಡಿಕೊಡ್ತಾರ? ಇದ್ರೆ ಕಮೆಂಟ್ ಹಾಕಿ ಹೇಳ್ರಿ. ಈ ಥರ ಆಗಿದೆ ನೋಡಿ. ಬೆಳಗ್ಗೆ ಉಳಿದಿರೋ ಇಡ್ಲಿಯಿಂದ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಇಡ್ಲಿ ಉಪ್ಪಿಟ್ಟು ಮಾಡಿದ್ದಾರೆ. ಸಿಂಪಲ್ ಏನಿಲ್ಲ. ಉಳಿದಿರೋ ಇಡ್ಲಿ ಇದೆ, ಒಗ್ಗರಣೆ ಮಾಡೋದೈತೆ, ಮಿಕ್ಸ್ ಹೊಡೆಯೋದೈತೆ, ತಿನ್ನೋದೈತೆ. ಈಗ ತಿಂದು ಟೇಸ್ಟ್ ಹೇಳ್ತೀನಿ ಹೇಗಿದೆ ಅಂತ. ಈಗ ಆಗಿದೆ ನೋಡಿ. ಇಡ್ಲಿ ಉಪ್ಪಿಟ್ಟು ಚೆನ್ನಾಗಿದೆ, ಟ್ರೈ ಮಾಡಿ. ಈಗ ಕಲಾವಿದರು ಹಾಡನ್ನು ಹಾಡ್ತಾರೆ. ಸೊ ಒಬ್ಬ ಹೇಳಿರುತ್ತೆ ಮತ್ತೆ ಹೇಳಿರುತ್ತೆ ಹಾಡನ್ನು ಹಾಡ್ತಾರೆ. ಸೊ ಎಲ್ಲರೂ ಮೊಬೈಲ್ ಆಚರಣೆ ಮಾಡಿ ಪ್ಲೀಸ್.
ಸೂಪರ್. ಇಷ್ಟೇ ನನ್ನ ಮೊಬೈಲ್ ಇರೋದು. ತುಂಬಾ ಜನ ಇದ್ದಾರೆ. ಸೊ ನಿಮ್ಮೆಲ್ಲರೂ ಮೊಬೈಲ್ ಆನ್ ಮಾಡಿ. ನಮ್ಮ ದಾವಣಗೆರೆ ಜನ ಮೊಬೈಲ್ಗೆ ಏನು ಬರ್ತಾ ಇಲ್ಲ. ದಯವಿಟ್ಟು ಮೊಬೈಲ್ ಚಾರ್ಜ್ ಆನ್ ಮಾಡಿ. ದಯಮಾಡಿ ಎಲ್ಲ ಮೊಬೈಲ್ ಆನ್ ಮಾಡಿ ಕೈ ತೆಗೆದಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮೇಲೆ ಅಭಿಮಾನ ದಯವಿಟ್ಟು ಜೋರಾಗಿ ಚಪ್ಪಾಳೆ. ಯಾರ ಮೊಬೈಲ್ ಇಲ್ಲ ಅವರು ಚಪ್ಪಾಳೆ ಸಾಂಗ್ ಪ್ಲೀಸ್. ಯಾರು ಸಾಂಗ್ ಮಾಡ್ಬಿಡಿ, ಆಫ್ ಮಾಡ್ಬಿಡಿ ಪ್ಲೀಸ್. ಆಮೇಲೆ ಮಾರ್ಕೆಟಿಗೆ ಬಂದಿದ್ದೆ. ಒಂದು ಹೆಂಗಣ್ಣ ಇದು ಬಾಂಗ್ಡ? ಇದು 160, ಒಂದು 20. ಇಲ್ಲ ಅದು ತಗೊಳ್ತಾ ಇದೆ. ಮೂರು ಏನು ಆಡ್ತೀನಿ ತೊಳಮ್ಮ ನೋಡಿ, ಹೊಟ್ಟೆ ಹೊಡೆದಿಲ್ಲ ಏನಿಲ್ಲ. ರಾತ್ರಿಗೆ ಫಿಶ್ ತವಾ ಫ್ರೈ ಬಾಂಗ್ಡ. ಯಾರಿಗಿನ್ನ ಬಾಂಗ್ಡ